ಜಾಬ್ ಕಾಸ್ಟ್ ಶೀಟ್ ಮೇಲೆ ನನ್ನ ಹತ್ರ ಒಂದು ಪ್ರಾಬ್ಲಮ್ ಇದೆ. ಇದು ತುಂಬಾ ತುಂಬಾ ಇಂಪಾರ್ಟೆಂಟ್ ಕ್ವಶನ್. ಇದೇ ಕ್ವಶನ್ ಒಂದು ಎರಡರಿಂದ ಮೂರು ಸಾರಿ ಎಕ್ಸಾಮಿನೇಷನ್ ಬಂದಿದೆ 5 marks. ಸೇಮ್ ಪ್ರಾಬ್ಲಮ್, ಸೇಮ್ ನಂಬರ್ಸ್, ಅದು ಯಾವ ಇಯರ್ ಅಂತ ಗೊತ್ತಿಲ್ಲ ನನಗೆ. ನೀವೇ ಒಂದ್ ಮೂರು ವರ್ಷ ಕ್ವಶನ್ ಪೇಪರ್ ನೋಡಿದ್ರೆ ಗೊತ್ತಾಗುತ್ತೆ. ದಿ ಫಾಲೋಯಿಂಗ್ ಡೈರೆಕ್ಟ್ ಕಾಸ್ಟ್ ವರ್ ಇನ್ಕರ್ಡ್ ಆನ್ ಜಾಬ್ ನಂಬರ್ 415 ಆಫ್ ಎ ಸ್ಟ್ಯಾಂಡರ್ಡ್ ರೇಡಿಯೋ ಕಂಪನಿ, ಮೆಟೀರಿಯಲ್ಸ್ 4,010 rupees, ವೇಜಸ್ ಡಿಪಾರ್ಟ್ಮೆಂಟ್ ಎ ಬಿ ಸಿ 60 hours ಅಟ್ 3 per hour, 40 hours ಅಟ್ 2 per hour, 20 hours ಅಟ್ 5 per hour. Overhead expenses for these three departments were estimated as follows. Variable overheads, department A, ₹5,000 for 5,000 laborers, B, ₹3,000 for 1,500 laborers, C, ₹2,000 for 500 laborers. Next to fixed overhead, estimated at ₹20,000 for 10,000 normal working hours. ಏನಂತೆ, ನಾರ್ಮಲ್ ವರ್ಕಿಂಗ್ ಅವರ್ಸ್. ಯು ಆರ್ ರಿಕ್ವೈರ್ಡ್ ಟು ಕ್ಯಾಲ್ಕುಲೇಟ್ ದ ಕಾಸ್ಟ್ ಆಫ್ ಜಾಬ್ ನಂಬರ್ 415, ಕ್ಯಾಲ್ಕುಲೇಟ್ ದ ಪ್ರೈಸ್ ಟು ಗಿವ್ ಪ್ರಾಫಿಟ್ ಆಫ್ 25% ಆಫ್ ಸೆಲ್ಲಿಂಗ್ ಪ್ರೈಸ್ ಅಂತ ಹೇಳ್ತಾರೆ. ಕರೆಕ್ಟಾ? ಕರೆಕ್ಟಾ ಇಲ್ಲ? ಕರೆಕ್ಟ್ ಸರ್. ಹಾಗಾದ್ರೆ ಇದನ್ನ ಹೆಂಗ್ ಮಾಡೋದು ಅಂತ ನಾನು ಹೇಳಿ ಆಗ್ಬೋದಾ? ಎಸ್ ಆರ್ ನೋ? ಈಗ ಇದಕ್ಕೆ ಜಾಬ್ ಕಾಸ್ಟ್ ಶೀಟ್ ಅಂತ ಟೈಟಲ್ ಕೊಡೋಣ. ಏನ್ ಕೊಡೋಣ ಟೈಟಲ್? ಜಾಬ್ ಕಾಸ್ಟ್ ಶೀಟ್. ಜಾಬ್ ಕಾಸ್ಟ್ ಶೀಟ್ ಜಾಬ್ ನಂಬರ್ ಎಷ್ಟು? ನಂಬರ್ 415. ಓಕೆನಾ? ಇದು ಟೋಟಲ್. ಇಲ್ಲಿ ಮೆಟೀರಿಯಲ್ ಕಾಸ್ಟ್ ಎಷ್ಟು ಕೊಟ್ಟಿದ್ದಾನಪ್ಪ? 4,010 rupees ಕೊಟ್ಟಿದ್ದಾರೆ. ವೇಜಸ್, ಡೈರೆಕ್ಟ್ ವೇಜಸ್ ನೋಡಿ, ಡೈರೆಕ್ಟ್ ವೇಜಸ್ ನ ಡೈರೆಕ್ಟ್ ಆಗಿ ಕೊಟ್ಟಿಲ್ಲ. ಇಲ್ಲಿ ಮೂರು ಡಿಪಾರ್ಟ್ಮೆಂಟ್ ಇದೆಯಂತೆ, ಅದರಲ್ಲಿ ಡಿಪಾರ್ಟ್ಮೆಂಟ್ ಎ ಬಿ ಸಿ, ಏನಿದು ಡಿಪಾರ್ಟ್ಮೆಂಟ್ ಎ ಬಿ ಸಿ, ಮೂರು ಡಿಪಾರ್ಟ್ಮೆಂಟ್ ಇದೆಯಂತೆ. ಡಿಪಾರ್ಟ್ಮೆಂಟ್ ಎ ಒಟ್ಟು ಎಷ್ಟು ಗಂಟೆ ಕೆಲಸ ಮಾಡಿದ್ದಾರೆ? ತಪ್ಪ, 60 ಗಂಟೆ ಕೆಲಸ ಮಾಡಿದ್ದೆ. 60 ಗಂಟೆ ಕೆಲಸ ಮಾಡಿದ್ರೆ ಒನ್ ಅವರ್ ಎಷ್ಟು ಕೊಡ್ತಾರಂತೆ? 3 rupees ಕೊಡ್ತಾರೆ. ಹಾಗಾದ್ರೆ ಒಟ್ಟು ಎಷ್ಟಾಯ್ತು? 180 rupees ಆಯ್ತು. ಡಿಪಾರ್ಟ್ಮೆಂಟ್ ಬಿ ನಲ್ಲಿ 40 hours ಕೆಲಸ ಮಾಡಿದ್ರೆ, 1 hour ಕೆಲಸ ಮಾಡಿದ್ರೆ 2 rupees ಕೊಡ್ತಾರೆ. ಇವ್ರಿಗೆ 80 rupees ಕೊಡ್ಬೇಕಾಗುತ್ತೆ. ಡಿಪಾರ್ಟ್ಮೆಂಟ್ ಸಿ ನಲ್ಲಿ 20 hours ಕೆಲಸ ಮಾಡಿದ್ರೆ, 1 hour ಗೆ 5 rupees ಕೊಡ್ಬೇಕಾಗುತ್ತೆ, 100 rupees ಆಗುತ್ತೆ. ಅಲ್ಲಿಗೆ ಟೋಟಲ್ ವೇಜಸ್ 360 rupees ಆಗುತ್ತೆ. ಅಲ್ಲಿಗೆ ನಮಗೆ 4,370 rupees ಏನ್ ಬಂತು? ಪ್ರೈಮ್ ಕಾಸ್ಟ್ ಬಂತು. ಕರೆಕ್ಟ್ ಏನಪ್ಪ? ಇದಕ್ಕೆ ನಾವು ಫ್ಯಾಕ್ಟರಿ ಓವರ್ ಹೆಡ್ಸ್ ಅಥವಾ ವೇರಿಯಬಲ್ ಓವರ್ ಹೆಡ್ಸ್ ಏನಂತ ಕರೆಯೋಣ? ಫ್ಯಾಕ್ಟರಿ ಓವರ್ ಹೆಡ್ ಅಥವಾ ವೇರಿಯಬಲ್ ಓವರ್ ಹೆಡ್ ಅಂತ ಕರೆಯೋಣ. ಈ ಫ್ಯಾಕ್ಟರಿ ನಲ್ಲೂ ಕೂಡ ಡಿಪಾರ್ಟ್ಮೆಂಟ್ ಎ ಬಿ ಸಿ ಮೂರು ಡಿಪಾರ್ಟ್ಮೆಂಟ್ ಕೆಲಸ ಮಾಡ್ತಾ ಇದೆ. ಎಲ್ರಿಗೂ ಅರ್ಥ ಆಗ್ತಿದ್ಯಾ? ಇಲ್ಲಿ ಡಿಪಾರ್ಟ್ಮೆಂಟ್ಸ್ ಎ ಒಟ್ಟು ಎಷ್ಟು ಕೆಲಸ ಮಾಡಿದಾರೆ ಅಂತಪ್ಪ ಅಂದ್ರೆ 5,000 rupees ಅಷ್ಟು ಕೆಲಸ ಮಾಡಿದಾರಂತೆ. ಅವ್ರಿಗೆ ಎಷ್ಟು ಅವರ್ ಕೆಲಸ ಮಾಡಿದಾರಂತೆ? 5,000 hours ಕೆಲಸ ಮಾಡಿದಾರಂತೆ. ಆದ್ರೆ ಒಂದ್ ನಿಮಿಷ ಕೇಳಿಸ್ಕೊಳ್ಳಿ, ಇಲ್ಲಿ ಡಿಪಾರ್ಟ್ಮೆಂಟ್ ಎ 5,000 hours ಕೆಲಸ ಮಾಡಿದ್ರೆ ಅವ್ರಿಗೆ ಎಷ್ಟು ರೂಪಾಯಿ ಕೊಡ್ತೀವಿ? 5,000 rupees ಕೊಡ್ತೀವಿ. ಆದ್ರೆ ಆಕ್ಚುಯಲ್ ಆಗಿ ಕೆಲಸ ಮಾಡೋದ್ ಎಷ್ಟಿಗೆ? ಬರೀ 60 hours. ಹೌದು ತಾನೆ? 5,000 hours ಮಾಡಿದಾರ? ಅವನು ಮ್ಯಾಕ್ಸಿಮಮ್ ಒಂದು ವರ್ಷಕ್ಕೆ ಹೇಳ್ತಾ ಇರೋದು, ಅರ್ಥ ಆಗ್ತಿದ್ಯಾ? ಆದ್ರೆ ಕೆಲಸ ಮಾಡಿರೋದ್ ಎಷ್ಟು ಗಂಟೆಗೆ? ಬರೀ 60 ಗಂಟೆ. ಅಲ್ಲಿಗೆ ಎಷ್ಟು ರೂಪಾಯಿ ಬರುತ್ತೆ? 60 rupees ಕೊಡ್ಬೋದ. ಬಿ ಡಿಪಾರ್ಟ್ಮೆಂಟ್ಗೆ ಒಟ್ಟು 3,000 rupees ಕೊಡ್ತಾ ಇದ್ದೀವಿ, 1,500 hours. ಆದ್ರೆ ಬಿ ಕೆಲಸ ಮಾಡಿರೋದ್ ಎಷ್ಟು ಗಂಟೆ? ಓನ್ಲಿ 40 hours, 80 rupees ಆಯ್ತು. ಸಿ 2,000 rupees ಕೊಡ್ತಾ ಇದ್ದೀವಿ 500 hours ಗೆ. ಆದ್ರೆ ಸಿ ಎಷ್ಟಾದ ಕೆಲಸ ಮಾಡಿದೆ? 20 hours ಮಾಡಿದೆ. ಎಷ್ಟಾಗುತ್ತೆ? 80 rupees ಆಗುತ್ತೆ.
ಅಲ್ಲಿಗೆ ಟೋಟಲ್ 220 ರುಪೀಸ್ ಅಷ್ಟು 220 ಅಷ್ಟೇ ಬಂದಿರೋದು ಓಕೆನಾ ಅಲ್ಲಿಗೆ ಟೋಟಲ್ ನಮಗೆ 4590 ರುಪೀಸ್ ಅಷ್ಟು ಏನಾಯ್ತು ಫ್ಯಾಕ್ಟರಿ ಕಾಸ್ಟ್ ಆಯ್ತು ಕರೆಕ್ಟ್ ಏನಪ್ಪ ಫ್ಯಾಕ್ಟರಿ ಕಾಸ್ಟ್ ಆದ್ಮೇಲಿಂದ ನಾವು ಇನ್ನೂ ಒಂದು ಆಡ್ ಮಾಡಬೇಕು ಏನದು ಆಫೀಸ್ ಓವರ್ ಹೆಡ್ ಆಫೀಸ್ ಓವರ್ ಹೆಡ್ ಅಂದ್ರು ಒಂದೇ ಫಿಕ್ಸ್ಡ್ ಓವರ್ ಹೆಡ್ ಅಂದ್ರು ಒಂದೇ ಅರ್ಥ ಆಯ್ತು ಎಲ್ಲರಿಗೂ ಈಗ ನೀನೇನ್ ಹೇಳಿದಾನೆ ಎಸ್ಟಿಮೇಟೆಡ್ ಫಿಕ್ಸ್ಡ್ ಓವರ್ ಹೆಡ್ 20,000 ರೂಪಾಯಿ ಆಗುತ್ತಂತೆ ಎಷ್ಟು 20,000 ಎಷ್ಟು ಗಂಟೆ ಕೆಲಸ ಮಾಡಿದ್ರೆ 10,000 ಗಂಟೆ ಕೆಲಸ ಮಾಡುತ್ತೆ ನೋಡಿ 20,000 ರುಪೀಸ್ ಖರ್ಚಾಗುತ್ತೆ ಎಷ್ಟು ಗಂಟೆಗೆ 10,000 ಗಂಟೆ ಮಾಡಿದ್ರೆ ಆದ್ರೆ ಎ ಬಿ ಸಿ ಮೂರು ಜನನು ಸೇರಿದ್ರೆ ಎಷ್ಟು ಗಂಟೆ ಕೆಲಸ ಮಾಡಿದಾರಪ್ಪ 120 120 ಗಂಟೆನೇ ಮಾಡಿರೋದು ಇವನ್ ಹೇಳ್ತಾ ಇರೋದು ಫಿಕ್ಸ್ಡ್ ಓವರ್ ಹೆಡ್ 10,000 ಗಂಟೆ ಕೆಲಸ ಮಾಡಿದ್ರೆ 20,000 ರೂಪಾಯಿ ಖರ್ಚಾಗುತ್ತಂತೆ ಆದ್ರೆ ನಾವು ಆಕ್ಚುಯಲ್ ಆಗಿ ಎಷ್ಟು ಕೆಲಸ ಮಾಡಿದೀವಿ ಎ ಬಿ ಸಿ ಮೂರು ಡಿಪಾರ್ಟ್ಮೆಂಟ್ ಸೇರಿ ಹಾಗಾದ್ರೆ ಇಂಟು 120 ರುಪೀಸ್ ಹಾಕುತ್ತೆ 120 ಆರ್ಸ್ ಹಾಕಿದ್ರೆ ಎಷ್ಟು ಬರುತ್ತಪ್ಪ 240 ರುಪೀಸ್ ಬರುತ್ತೆ ಕರೆಕ್ಟಾ ಹಾಗಾದ್ರೆ ಒಟ್ಟು ನಮ್ಗೆ 4830 ಇದನ್ನ ಟೋಟಲ್ ಕಾಸ್ಟ್ ಅಂತ ಹೇಳ್ತೀವಿ ಏನಂತ ಹೇಳ್ತೀವಿ ಟೋಟಲ್ ಕಾಸ್ಟ್ ಅಥವಾ ಇಲ್ಲಿ ಕಾಸ್ಟ್ ಆಫ್ ಪ್ರೊಡಕ್ಷನ್ ಏನು ಇಲ್ಲ ಯಾಕೆಂದ್ರೆ ಸೆಲ್ಲಿಂಗ್ ಅಂಡ್ ಡಿಸ್ಟ್ರಿಬ್ಯೂಷನ್ ಏನು ಇಲ್ಲ ಏನು ಕೊಟ್ಟಿಲ್ಲ ಕೊಟ್ಟಿದನ ಕೊಟ್ಟಿಲ್ಲ ಅದಕ್ಕೋಸ್ಕರ ಇದನ್ನೇ ಟೋಟಲ್ ಕಾಸ್ಟ್ ಅಂತ ಕರೆಯೋಣ ಟೋಟಲ್ ಕಾಸ್ಟ್ ಏನ್ ಆಡ್ ಮಾಡಬೇಕು ಪ್ರಾಫಿಟ್ ಆಡ್ ಮಾಡಬೇಕು ಎಷ್ಟು ಅಂತ ಪ್ರಾಫಿಟ್ ಕೊಟ್ಟಿಲ್ಲ ನಮಗೆ ಅಮೌಂಟ್ ಕೊಟ್ಟಿದ್ದ ಪ್ರಾಫಿಟ್ ಎಷ್ಟು ಅಂತ ಕೊಟ್ಟಿಲ್ಲ ಹಂಗಾದ್ರೆ ನನ್ಗೆ ಇದೇ ಬ್ಯಾಲೆನ್ಸಿಂಗ್ ಸಿಗಲ್ಲ ಸೇಲ್ಸ್ ಕೊಟ್ಟವರ ಅದು ಕೊಟ್ಟಿಲ್ಲ ಸರ್ ಸೇಲ್ಸ್ ಕೊಟ್ಟಿಲ್ಲ ಸರ್ ಹಾಗಾದ್ರೆ ಇದು ಬ್ಯಾಲೆನ್ಸಿಂಗ್ ಸಿಗುತ್ತೆ ಯಾವ್ದಾದ್ರು ಒಂದ್ ಹೇಳಿ ಸರ್ ಯಾವ್ದು ಬ್ಯಾಲೆನ್ಸಿಂಗ್ ಸಿಗಲ್ಲ ಅವನೇನ ಹೇಳ್ತಾ ಇದ್ದಾನೆ ನೀವು ಒಂದು ವಸ್ತುನ 100 ರೂಪಾಯಿಗೆ ಮಾರುತ್ತೆ 100 ರುಪೀಸ್ ಮಾರುತ್ತೆ ಪ್ರಾಫಿಟ್ ಎಷ್ಟು ಬರುತ್ತಂತೆ ಕರೆಕ್ಟಾ ಅವನೇನ್ ಹೇಳಿದಾನೆ ಪ್ರಾಫಿಟ್ 25% ಆನ್ ಸೆಲ್ಲಿಂಗ್ ಪ್ರೈಸ್ ಸೊ 25% ನೋಡಿ 25% ಅಂದ್ರೆ ಎಷ್ಟು ಸೆಂಟ್ ಅಂದ್ರೆ ಎಷ್ಟು 100 ಸೊ ಅಂದ್ರೆ ಸೇಲ್ಸ್ 100 ರುಪೀಸ್ ಇದ್ದಾಗ ಪ್ರಾಫಿಟ್ ಎಷ್ಟಂತೆ ಈಗ ನೀವು ಒಂದು ವಸ್ತುನ ಮ್ಯಾನುಫ್ಯಾಕ್ಚರ್ ಮಾಡೋದಕ್ಕೆ ಖರ್ಚು ಎಷ್ಟಾಗುತ್ತೆ ಅವಾಗ 75 ಆಗುತ್ತೆ ಹೌದಾ ನೀವು 75 ಮ್ಯಾನುಫ್ಯಾಕ್ಚರ್ ಮಾಡಿದ್ರೆ 25 ಪ್ರಾಫಿಟ್ ಆಡ್ ಮಾಡಿದ್ರೆ ಎಷ್ಟಕ್ಕೆ ಮಾರ್ಬೋದು ನೀವು 100 ರುಪೀಸ್ ಮಾರ್ಬೋದು ಲೆಕ್ಕ ಅದೇ ತಾನೆ ಎಸ್ ಆರ್ ನೋ ಹಾಗಾದ್ರೆ ನಮ್ಗೆ ಪ್ರಾಫಿಟ್ ಬ್ಯಾಲೆನ್ಸಿಂಗ್ ಫಿಗರ್ ಅಲ್ಲ ಹಾಗಾದ್ರೆ ಯಾವುದು ಈಗ ಹೇಳಿ ನೋಡಿ 4830 ರುಪೀಸ್ ಟೋಟಲ್ ಕಾಸ್ಟ್ ಎಷ್ಟಕ್ಕೆ ಈಕ್ವಲ್ ಅಂತಪ್ಪ 75 ಆದ್ರೆ ಪ್ರಾಫಿಟ್ ಎಷ್ಟಪ್ಪ 25 ಆದ್ರೆ ಪ್ರಾಫಿಟ್ ಎಷ್ಟು ಬರುತ್ತೆ 1610 ರುಪೀಸ್ ಅಲ್ಲಿಗೆ ಟೋಟಲ್ ಸೇಲ್ಸ್ ಎಷ್ಟು ಬರುತ್ತಪ್ಪ 6440 ಬರುತ್ತೆ ಎಷ್ಟು ಬರುತ್ತೆ 6440 ರುಪೀಸ್ ಬರುತ್ತೆ ಅರ್ಥ ಆಯ್ತಾ ಇದು ಸುಮಾರು ವರ್ಷ ಎಕ್ಸಾಮಿನೇಷನ್ ಅಲ್ಲಿ ಇದೇ ಪ್ರಾಬ್ಲಮ್ ಕೇಳಿದ್ದೆ ಬೇಕಂತ ತೋರಿಸ್ತೀನಿ ಕ್ಲಿಯರ ಅರ್ಥ ಆಯ್ತಾ ಪಕ್ಕನಾ ಬರ್ಬೋದು